ഇതിലാ കുഞ്ഞേട്ടാ വെള്ളം വരുന്നത്. മാറിക്കാവും എൻ്റെ ദൈവമേ. വെള്ളം വരുന്നേ ഉള്ളൂ. ഇതാ മേലെ വരുന്നേ ഉള്ളൂ. ഇറക്കണം. മരം പൊട്ടുന്നു, മരം പൊട്ടുന്നു, മരം പിന്നെ പൊട്ടുന്നുണ്ട്. അത് ആ ഭാഗം പൊട്ടുന്നു, ആ ഭാഗം, ആ ഭാഗം പൊട്ടുന്നു. ഇങ്ങോട്ട് വരില്ലേട്ടാ. ಈ ಕಡೆಯಿಂದ ಹಿಡಿಬೇಕು. ನಾವು ರಾತ್ರಿ ಬಂದು ನಾವು ಹಾರಿಸ್ಬೇಕಾಗದೆ ಹೇಳಕ್ ಆಯ್ತಿರ್ಲಿಲ್ಲ. ಮಂಜಿಗೂ ಅದಕ್ಕೂ ಬಂದು ಹಾರಿಸ್ಕೊತಿದ್ವಿ ಸುಮ್ಮನೆ. ಸಾರ್ಪೇಟೆ ಮೇಲೆ ಹೋಗ್ಬೇಕು ಅಲ್ಲ, ಸುಮ್ಮನೆ ಬೈಕಲ್ಲೇ ಹೋಯ್ತು ನಾನು ಅತ್ಲಾಗಿ. ಬೈಕ್ ದಾಡ್ಸ್ಯಾ? ಬೈಕ್ ದಾಡ್ಸ್ಬೋದು ಅಲ್ಲ, ಆ ಕಡೆ ಮೇಲೆ ಇಳಿಸ್ಕೊಂಡು ಬೈಕ್ ದಾಡ್ಸ್ಬೋದು. ಬೈಕಿಗೆ ಒಬ್ರು ಬಂದ್ರೆ ಕಷ್ಟ ಆಗಲ್ಲ ದಾಡ್ಸಕ್ಕೆ. ಸದ್ಯಕ್ಕೆ ಬಸ್ ಇಲ್ಲ ಈ ರೋಡಲ್ಲಿ. ರೋಡ್ ಬ್ಲಾಕ್ ಬದಲಿ ರೋಡ್ ಎಲ್ಲಿ ಮಾಡ್ತಾರೆ ಇನ್ನು? ಕಾಫಿ ತೋಟಕ್ಕೆ ಹೋಗ್ಬೇಕು. ಇಲ್ಲ ರಿವಿಟ್ಮೆಂಟ್ ಅಲ್ಲಿ ನೋಡಿಲ್ಲಿ ಕಮ್ಮಿ ಹೋಯ್ತದು. ಅಲ್ಲಿ ಈ ರೋಡ್ ಕುಸಿತದ ಯಾರು ಅನ್ಕೊಂಡಿದ್ದಿಲ್ಲ ಬಿಡಿ. ಇಲ್ಲಿ ಯಾಕೆ ಕುಸಿತು? ನಮ್ಮ ಸುಮ್ಮನೆ ಕೆಳಗೆ ಹೋಗಿತ್ತಾ? ಕೆಳಗೆ ಜಾರ ಹೋಗಿಲ್ಲ. ಅಲ್ಲಿ ಹೋಯ್ತು. ಇಲ್ಲ, ಅಲ್ಲೇ ಎಳ್ದಂಗೆ ಆಯ್ತೆ. ಅಲ್ಲೇ ಹೋಗಿದ್ದೆ. ಅಲ್ಲಿಂದ